ವಾಲ್ಯೂಮ್ ಸ್ಟಡಿ 1 ಚಾಪ್ಟರ್ 15 ಪೇಜ್ ನಂಬರ್ 207. ಯಹೋವನ ದಿನ. ಯಹೋವನ ದಿನ ಎಂಬುದು ದೇವರ ರಾಜ್ಯದ ಕಾಲದಲ್ಲಿನ ಅವಧಿಯ ಹೆಸರು. ಇದನ್ನು ಕ್ರಿಸ್ತನ ಅಧೀನದಲ್ಲಿ ಈ ಪ್ರಪಂಚದ ರಾಜ್ಯಗಳು ನಾಶವಾಗುತ್ತಾ ಸೈತಾನನ ಅಧಿಕಾರ ಮತ್ತು ಮಾನವರ ಮೇಲಿನ ಆತನ ಪ್ರಭಾವ ನಿಗ್ರಹವಾಗುತ್ತಿರುವಾಗ ಕ್ರಮೇಣವಾಗಿ ಈ ಭೂಮಿಯಲ್ಲಿ ದೇವರ ರಾಜ್ಯ ಸ್ಥಾಪಿಸಲಾಗುವುದು. ಇದನ್ನು ಎಲ್ಲೆಡೆಯಲ್ಲಿ ತೀಕ್ಷ್ಣವಾದ ತೊಂದರೆ ಮತ್ತು ದುರ್ವ್ಯವಸ್ಥೆಯುಳ್ಳ ಹಾಗೂ ಮಾನವ ಜಾತಿಯವರ ಮೇಲೆ ಸಂಕಟ ಮತ್ತು ಕಳವಳನ್ನುಂಟು ಮಾಡುವ ಕರಾಳ ದಿನವೆಂದು ವರ್ಣಿಸಲಾಗಿದೆ. ಬದಲಾವಣೆಗಳನ್ನು ಅಗತ್ಯಗೊಳಿಸುವ ಅಂತಹ ಅನುಪಾತದ ಕ್ರಾಂತಿಯು ಅಂತಹ ಸಂಕಟವನ್ನುಂಟು ಮಾಡುವುದು ಎಷ್ಟೋ ಆಶ್ಚರ್ಯವಾದದ್ದು. ಸಣ್ಣ ಪುಟ್ಟ ಕ್ರಾಂತಿಗಳು ಪ್ರತಿ ಯುಗದಲ್ಲಿಯೂ ತೊಂದರೆಯುಂಟು ಮಾಡುತ್ತವೆ. ಆದರೆ ಜನಾಂಗವು ಉಂಟಾದಂದಿನಿಂದ ಅಂದಿನವರೆಗೆ ಸಂಕಟವನ್ನುಂಟು ಮಾಡುವ ಈ ಕ್ರಾಂತಿಯು ಹಿಂದಿನಕ್ಕಿಂತ ದೊಡ್ಡದಾಗಿದ್ದು ಇಂದಿನವರೆಗೂ ಆಗಲಿಲ್ಲ, ಇನ್ನು ಮೇಲೆಯೂ ಆಗುವುದಿಲ್ಲ. ದಾನಿಯೇಲ 12:1 ಮತ್ತಾಯ 24:21-22 ಇದನ್ನು ಯಹೋವನ ದಿನ ಎಂದು ಕರೆಯುತ್ತಾರೆ. ಯಾಕೆಂದರೆ ಕ್ರಿಸ್ತನು ರಾಜ್ಯ ವೈಭವ ಬಿರುದು ಮತ್ತು ಅಧಿಕಾರದೊಂದಿಗೆ ಯಹೋವನ ಪ್ರತಿನಿಧಿಯಾಗಿ ಉಪಸ್ಥಿತನಾಗಿರುವನು. ಈ ಸಂಕಟದ ಸಮಯದ ಎಲ್ಲ ಕಾರ್ಯಗಳ ಜವಾಬ್ದಾರಿ ವಹಿಸಿಕೊಳ್ಳುತ್ತಾನೆ. ಇನ್ನು ಹೆಚ್ಚಾಗಿ ಯಹೋವನ ಮುಖ್ಯ ಸೇನಾಧಿಪತಿಯಂತೆ ಎಲ್ಲವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಲಾಗುತ್ತದೆ. ಆತನು ಸಮಾಧಾನದ ಪ್ರಭುವಾಗಿ ಎಲ್ಲರನ್ನು ಆಶೀರ್ವದಿಸುವನು. ಈ ಸಮಯದಲ್ಲಿ ಸುಳ್ಳು ಮತ್ತು ಸಂಪೂರ್ಣ ಭಾವಾಭಿಪ್ರಾಯಗಳು ಮತ್ತು ವ್ಯವಸ್ಥೆಗಳು ಕುಸಿಯುವಂತಿದ್ದಂತೆ ನೂತನ ರಾಜನ ಪತಾಕೆಯು ಮೇಲೇರುತ್ತದೆ ಮತ್ತು ಅಂತಿಮವಾಗಿ ಅವನು ರಾಜಾದಿರಾಜನಾಗಿ ಎಲ್ಲರಿಂದಲೂ ಗುರುತಿಸಲ್ಪಟ್ಟು ಎಲ್ಲರಿಗೂ ಒಡೆಯನಾಗುತ್ತಾನೆ. ಈ ರೀತಿಯಾಗಿ ಅದು ಕ್ರಿಸ್ತನ ಪ್ರಭುತ್ವವನ್ನು ಸ್ಥಾಪಿಸುವ ಯಹೋವನ ಕಾರ್ಯವಾಗಿದೆ ಎಂಬುದಾಗಿ ಪ್ರವಾದಿಗಳು ಪ್ರಸ್ತುತಿಪಡಿಸುತ್ತಾರೆ. ನಾನು ಅನ್ಯಜನಗಳನ್ನೆಲ್ಲ ನಿನಗೆ ಅಧೀನ ಮಾಡುವೆನು. ಭೂಮಿಯ ಕಟ್ಟಕಡೆಯವರೆಗೂ ಇರುವ ಎಲ್ಲ ದೇಶಗಳನ್ನು ನಿನಗೆ ಸ್ವಾಸ್ಥ್ಯವಾಗಿ ಕೊಡುವೆನು. ಕೀರ್ತನೆ 2:8. ಆ ರಾಜರ ಕಾಲದಲ್ಲಿ ಪರಲೋಕ ದೇವರು ಒಂದು ರಾಜ್ಯವನ್ನು ಸ್ಥಾಪಿಸುವನು. ದಾನಿಯೇಲ 2:44. ಮಹಾ ವೃದ್ಧನೊಬ್ಬನು ಆಸೀನನಾದನು, ಮನುಷ್ಯಕುಮಾರನಂತಿರುವವನು ಆಕಾಶದ ಮೇಘದೊಳಗಿಂದ ಬಂದು ಆ ಮಹಾವೃದ್ಧನನ್ನು ಸಮೀಪಿಸಿದನು. ಆಗ ಅವನ ರಾಜಪ್ರಭುತ್ವಗಳು ಸಮಸ್ತ ಭೂಮಂಡಲದಲ್ಲಿರುವ ರಾಜ್ಯಗಳ ಮಹಿಮೆಯು ಪರಾತ್ಪರ ಭಕ್ತರಿಗೆ ಕೊಡೋಣವಾಗುವುದು. ಆತನ ರಾಜ್ಯವು ಶಾಶ್ವತ ರಾಜ್ಯ, ಅವನ ರಾಜ್ಯವು ಎಂದಿಗೂ ಅಳಿಯದು. ಸಕಲ ಸೇನಾಧಿಪತಿಗಳು ಆತನಿಗೆ ಅಧೀನರಾಗಿ ಸೇವೆ ಮಾಡುವರು. ದಾನಿಯೇಲ 7:9-13. ಇದರೊಡನೆ ಪೌಲನ ಹೇಳಿಕೆಯನ್ನು ಕೂಡಿಸುತ್ತಾ ಕ್ರಿಸ್ತನು ತನ್ನ ಆಡಳಿತದ ಗುರಿಯನ್ನು ನೆರವೇರಿಸಿದ ನಂತರ ಸಮಸ್ತವು ಆತನಿಗೆ ಅಧೀನವಾದ ಮೇಲೆ ಮಗನು ಸಮಸ್ತವನ್ನು ತನಗೆ ಅಧೀನ ಮಾಡಿಕೊಟ್ಟಾತನಿಗೆ ತಾನೇ ಅಧೀನನಾಗುವನು. ಹೀಗೆ ದೇವರು ಸಮಸ್ತರಲ್ಲಿಯೂ ಸಮಸ್ತವಾಗುವನು. 1 ಕೊರಿಂಥ 15:28. ಈ ಅವಧಿಯನ್ನು ನಮ್ಮ ದೇವರ ಪ್ರತಿಕಾರದ ದಿನ ಮತ್ತು ರೌದ್ರದ ದಿನ ಎಂಬುದಾಗಿಯೂ ಕರೆಯಲಾಗುತ್ತದೆ. ಯೆಶಾಯ 61:2. ಯೆಶಾಯ 63:1-4. ಕೀರ್ತನೆ 110:5. ಆದಾಗ್ಯೂ ಕೋಪದ ವಿಚಾರವನ್ನು ಮಾತ್ರವೇ ಗ್ರಹಿಸುವ ಅಥವಾ ದೈವಿಕ ಮತ್ಸರವೆಂದು ಮನಸ್ಸಿನಲ್ಲಿ ಊಹಿಸುವುದಾದರೆ ಗಂಭೀರವಾದ ತಪ್ಪಾಗುತ್ತದೆ. ದೇವರು ಕೆಲವೊಂದು ನಿಯಮಗಳನ್ನು ಸ್ಥಾಪಿಸಿದ್ದಾನೆ, ಅದರ ಸಾಮರಸ್ಯದೊಂದಿಗೆ ಆತನು ನಿರ್ವಹಿಸುತ್ತಾನೆ. ಯಾವುದೇ ಕಾರಣದಿಂದಾಗಿ ಯಾರಾದರೂ ಇದರೊಡನೆ ಘರ್ಷಣೆಗೊಳಗಾದರೆ ದಂಡನೆ ಅಥವಾ ತಮ್ಮ ಸ್ವಯಂ ಮಾರ್ಗದಿಂದಾಗಿ ರೌದ್ರದ ಫಲವನ್ನು ಅನುಭವಿಸಬೇಕಾಗುತ್ತದೆ. ಮಾನವ ಜಾತಿಯವರಿಗೆ ದೇವರು ನೀಡುವ ಸಮಾಲೋಚನೆಯನ್ನು ಕೆಲವರನ್ನು ಹೊರತುಪಡಿಸಿ ಎಲ್ಲರೂ ನಿರಂತರವಾಗಿ ತಿರಸ್ಕರಿಸಿದ್ದಾರೆ. ನಮಗೆ ತಿಳಿಸಿದಂತೆ ದೇವರು ಅವರಿಗೆ ಸ್ವಂತ ಮಾರ್ಗದಲ್ಲಿ ನಡೆಯಲು ಅನುಮತಿಸಿದ್ದಾನೆ ಮತ್ತು ಅವರ ಮನಸ್ಸಿನಿಂದ ದೇವರನ್ನು ಮತ್ತು ಆತನು ನೀಡುವ ಸಮಾಲೋಚನೆಯನ್ನು ತೆಗೆದು ಬಿಡುವಂತೆ ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿಬಿಟ್ಟಿದ್ದಾನೆ. ರೋಮಾಪುರದವರಿಗೆ 1:28. ನಂತರದಲ್ಲಿ ಆತನು ಅಬ್ರಹಾಮನಿಗೆ ಮತ್ತು ಆತನ ಪೀಳಿಗೆಯವರಿಗೆ ಆತನ ಮಾರ್ಗವನ್ನು ಸೇವೆಯನ್ನು ಬಯಸುತ್ತೇವೆಂದು ಹೇಳಿಕೊಂಡವರಿಗೆ ತನ್ನ ವಿಶೇಷ ಲಕ್ಷ್ಯವನ್ನು ನೀಡುವವನಾಗಿದ್ದಾನೆ. ಒಂದು ಜನಾಂಗವಾಗಿ ದೇವರ ಬಗ್ಗೆ ಅವರ ಹೃದಯ ಕಠಿಣ್ಯವು ಮತ್ತು ಅವರ ಹೃದಯದ ಕಪಟಾಚರಣೆಯು ಅವರು ಮೆಸ್ಸಿಯನನ್ನು ಸ್ವಾಭಾವಿಕವಾಗಿ ಸ್ವೀಕರಿಸಲು ಅಡ್ಡಿಪಡಿಸಿತ್ತಲ್ಲದೆ ಅವರನ್ನು ತೊಂದರೆಗೆ ಸಿದ್ಧಪಡಿಸಿ ಅವರ ರಾಷ್ಟ್ರೀಯ ಅಸ್ತಿತ್ವವನ್ನು ಮುಟುಕುಗೊಳಿಸಿತು. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.